ಮುಗ್ಧ ಗೆಂಡಾಮೃಗ. ಒಂದು ದೊಡ್ಡ ಕಾಡಿನಲ್ಲಿ ಒಂದು ಚಿಕ್ಕ ಗೆಂಡಾಮೃಗ ಇತ್ತು. ಅದಕ್ಕೆ ಹೆಸರು ಮುಗ್ಧ. ಮುಗ್ಧನ ದೇಹ ಬಿಳಿ ಬಣ್ಣದ್ದಲ್ಲ, ಆದರೆ ಬೂದು ಕಂದು ಬಣ್ಣದ್ದು. ಅವನ ಒಂದೇ ಕೊಂಬು ಚಿಕ್ಕದಾಗಿತ್ತು, ಆದರೆ ತುಂಬಾ ಮಿನುಗುತ್ತಿತ್ತು. ಮುಗ್ಧ ಯಾವಾಗಲೂ ನಗುತ್ತಿರುತ್ತಿದ್ದ. ಅವನಿಗೆ ಎಲ್ಲರೂ ಸ್ನೇಹಿತರು. ಕಾಡಿನ ಪಕ್ಷಿಗಳು, ಮೊಲಗಳು, ಆನೆಗಳು, ಜಿಂಕೆಗಳು ಎಲ್ಲರೊಡನೆ ಆಟವಾಡುತ್ತಿದ್ದ. ಒಂದು ದಿನ ಬೆಳಗ್ಗೆ ಮುಗ್ಧ ನದಿಯ ಬಳಿ ಹೋಗಿ ನೀರು ಕುಡಿಯುತ್ತಿದ್ದ. ಆಗ ಒಂದು ಚಿಕ್ಕ ಆಮೆ ಬಂದಿತು. ಆಮೆ ತುಂಬಾ ದುಃಖದಿಂದ ಇತ್ತು. ಏನಾಯ್ತು ಆಮೆ ಎಂದು ಮುಗ್ಧ ಕೇಳಿತು. ನನ್ನ ಮರಿಗಳು ನದಿಯ ದಾಟಲು ಹೆದರಿವೆ. ನಾನೊಬ್ಬಳೇ ಹೇಗೆ ಸಹಾಯ ಮಾಡಲಿ ಎಂದಿತು ಆಮೆ. ಮುಗ್ಧ ನಗುತ್ತಾ, ನಾನು ಸಹಾಯ ಮಾಡ್ತೀನಿ ಎಂದಿತು. ಅದು ತನ್ನ ಬಲಿಷ್ಠ ದೇಹದಿಂದ ನದಿಯಲ್ಲಿ ಒಂದು ದೊಡ್ಡ ಕಲ್ಲನ್ನು ತಳ್ಳಿ ಚಿಕ್ಕ ಸೇತುವೆ ಮಾಡಿತು. ಆಮೆಯ ಮರಿಗಳು ಸುಲಭವಾಗಿ ದಾಟಿದವು. ಆಮೆ ತುಂಬಾ ಸಂತೋಷಪಟ್ಟಿತು. ನೀನು ನಿಜವಾಗಿಯೂ ಮುಗ್ಧನಂತೆಯೇ ಇದ್ದೀಯಾ? ಇಷ್ಟು ದೊಡ್ಡ ಹೃದಯ ಇದ್ದರೂ ಮುಗ್ಧ ಎಂದು ನಕ್ಕಿತು. ಮಧ್ಯಾಹ್ನ ಆನೆಯ ಮಗು ಗಾಯಗೊಂಡಿತ್ತು. ಅದರ ಕಾಲಿಗೆ ಮುಳ್ಳು ಚುಚ್ಚಿತ್ತು. ಎಲ್ಲ ಪ್ರಾಣಿಗಳು ಗಾಬರಿಯಾದವು. ಆದರೆ ಮುಗ್ಧ ಧೈರ್ಯವಾಗಿ ಹೋಗಿ ತನ್ನ ಕೊಂಬಿನಿಂದ ಮುಳ್ಳನ್ನು ಎಳೆದು ತೆಗೆದಿತು. ಆನೆಯ ಮಗು ನೋವು ತಪ್ಪಿ ನಗಲಾರಂಭಿಸಿತು. ಧನ್ಯವಾದಗಳು ಮುಗ್ಧ, ನೀನು ನಮ್ಮ ರಕ್ಷಕ ಎಂದು ದೊಡ್ಡ ಆನೆ ಹೇಳಿತು. ಸಾಯಂಕಾಲವಾದಾಗ ಕಾಡಿನಲ್ಲಿ ಒಂದು ದೊಡ್ಡ ಗುಡುಗುಗುಮಿ ಸಿಡಿಯಿತು. ಮಳೆ ಸುರಿಯಿತು. ಎಲ್ಲ ಪ್ರಾಣಿಗಳು ಓಡಿ ತಮ್ಮ ಗುಹೆಗಳಲ್ಲಿ ಅಡಗಿದವು. ಆದರೆ ಮುಗ್ಧ ಒಂದು ಚಿಕ್ಕ ಜಿಂಕೆಯ ಮರಿಯನ್ನು ನೋಡಿತು. ಅದು ತನ್ನ ತಾಯಿಯಿಂದ ಬೇರ್ಪಟ್ಟು ಏಡಿ ಬಿಟ್ಟಿತ್ತು. ಮುಗ್ಧ ತನ್ನ ದೊಡ್ಡ ದೇಹದಿಂದ ಮಳೆಯನ್ನು ತಡೆದು ಜಿಂಕೆಯ ಮರಿಯನ್ನು ಸುರಕ್ಷಿತವಾಗಿ ತಾಯಿಯ ಬಳಿ ಕರೆದೊಯ್ದಿತು. ಕಾಡು ಶಾಂತವಾದ ಮೇಲೆ ಎಲ್ಲ ಪ್ರಾಣಿಗಳು ಮುಗ್ಧನ ಸುತ್ತ ಸೇರಿದವು. ನೀನು ಬಲಿಷ್ಠನಷ್ಟೇ ಅಲ್ಲ, ತುಂಬಾ ದಯಾಳು ಕೂಡ ಎಂದು ಹೇಳಿದವು. ಮುಗ್ಧ ಮುಖದಲ್ಲಿ ದೊಡ್ಡ ನಗು ಬೀರಿ, ನಾವೆಲ್ಲ ಒಂದೇ ಕಾಡಿನವರು. ಒಬ್ಬರಿಗೊಬ್ಬರು ಸಹಾಯ ಮಾಡಿದ್ರೆ ಕಾಡೇ ಸ್ವರ್ಗವಾಗುತ್ತೆ ಎಂದಿತು. ಅಂದಿನಿಂದ ಮುಗ್ಧ ಕಾಡಿನ ಪ್ರೀತಿಯ ರಾಜ್ಕುಮಾರನಾದ. ಅವನ ಮುಗ್ಧತನ ಮತ್ತು ದಯೆಯಿಂದ ಕಾಡು ಯಾವಾಗಲೂ ಸಂತೋಷದಿಂದ ತುಂಬಿತ್ತು.